Hello students, welcome back to business study class. As in previous video lecture, I was discussed about the meaning and the features of business environment. Now, in this video lecture, I will want to discuss about the importance of business environment. So, as a manager of business enterprise, why you need to scan and analyze the environment of business? What are the main benefits that an organization gets by scanning and analyzing the business environment? There are certain benefits that the company is going to get by the help of scanning of business environment. Let's see what are those benefits. Aapke vidyarthigale previous video lecture alli vyapara parisarada artha mattu lakshanagala bagge adhyayanavanna madidvi. Indina ee taragatiyalli vyapara parisarada ಪ್ರಾಮುಖ್ಯತೆಗಳ ಕುರಿತಾಗಿ ಅಧ್ಯಯನವನ್ನು ಮಾಡೋಣ. ಸೊ ಈ ಒಂದು ಕಾನ್ಸೆಪ್ಟ್ ಏನ್ ಹೇಳುತ್ತೆ ಅಂದ್ರೆ, ಕಂಪನಿಯಲ್ಲಿರ್ತಕ್ಕಂಥ ನಿರ್ವಾಹಕ ಅಂದ್ರೆ ಮ್ಯಾನೇಜರ್ ಯಾಕೆ ವ್ಯವಹಾರ ಪರಿಸರವನ್ನ ಅನಲೈಸ್ ಮಾಡಬೇಕಾಗತ್ತೆ, ಅಂದ್ರೆ ವಿಶ್ಲೇಷಣೆ ಮಾಡಬೇಕಾಗತ್ತೆ, ಅದರಿಂದ ಏನು ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಕಂಪನಿಯಲ್ಲಿರ್ತಕ್ಕಂಥ ನಿರ್ವಾಹಕ ವ್ಯವಹಾರ ಪರಿಸರದ ಅಧ್ಯಯನವನ್ನ ಅಥವಾ ವಿಶ್ಲೇಷಣೆಯನ್ನ ಮಾಡೋದ್ರ ಮೂಲಕ ಹಲವಾರು ರೀತಿಯ ಪ್ರಯೋಜನಗಳನ್ನ ಪಡೀತಾರೆ. ಆ ಪ್ರಯೋಜನಗಳು ಯಾವುವು ಅಂತೇಳಿ ನೋಡೋಣ. ಸೊ ದ ಟುಡೇಸ್ ಟಾಪಿಕ್ ಈಸ್ ಇಂಪಾರ್ಟೆನ್ಸ್ ಆಫ್ ಬಿಸ್ನೆಸ್ ಎನ್ವೈರನ್ಮೆಂಟ್. ವ್ಯವಹಾರ ಪರಿಸರದ ಪ್ರಯೋಜನಗಳು ಅಥವಾ ಮಹತ್ವ ಅಂತೇಳಿ ಕರೀತೀವಿ. ದ ಫಸ್ಟ್ benefit is it enables the firm to identify business opportunities and getting first mover advantage. So it means as an entrepreneur or as a manager of business organization, you need to analyze the market situation wherever you have the opportunity to expand your business organization or establish and manufacture the new type of product to be introduced in a specific marketplace. It helps to identify all those opportunities and encourages the company to take the first mover advantage. It means to take the initiative in starting the business, introducing the new product or service and enter into a new market. So by scanning the environment, we can able to identify wherever the opportunities are available and to get entry into those opportunities by a business organization. Say for example, Maruti Udyog Limited. So the Maruti Udyog Limited company has entered in manufacturing of a car segment and played one of the leading role in the sector of car manufacturing. So like we need to scan. ವಿದ್ಯಾರ್ಥಿಗಳಿಗೆ ಮೊದಲನೇ ಅನುಕೂಲತೆ ಏನು ಅಂದ್ರೆ, ಇದು ಸಂಸ್ಥೆಗೆ ವ್ಯವಹಾರ ಅವಕಾಶಗಳನ್ನು ಗುರುತಿಸಲು ಮತ್ತು ಪ್ರಾರಂಭಿಕ ಅನುಕೂಲತೆಯನ್ನು ಪಡೆಯಲು ಅನುವು ಮಾಡಿಕೊಡುತ್ತದೆ. ಅಂದ್ರೆ ವ್ಯವಹಾರ ಪರಿಸರವನ್ನ ನಾವು ವಿಶ್ಲೇಷಣೆ ಮಾಡೋದ್ರ ಮೂಲಕ ಅಥವಾ ಅಧ್ಯಯನವನ್ನ ಮಾಡೋದ್ರ ಮೂಲಕ ನಮಗೇನ್ ಗೊತ್ತಾಗತ್ತೆ ಅಂತಂದ್ರೆ, ಯಾವ ಒಂದು ವಿಭಾಗದಲ್ಲಿ ಅಥವಾ ಯಾವ ರೀತಿಯ ಮಾರುಕಟ್ಟೆಯಲ್ಲಿ ನಮಗೆ ಅವಕಾಶ ಇದೆ ಅನ್ನೋದನ್ನ ಗುರುತಿಸಿ
ಅವಕಾಶಗಳ ಸದುಪಯೋಗವನ್ನು ಪಡೆದು ಈ ಒಂದು ಮಾರಾಟವನ್ನು ಅಧಿಕಗೊಳಿಸಿ ಹೊಸ ಮಾರುಕಟ್ಟೆಯಲ್ಲಿ ನಾವೇನು ಮಾಡ್ಬೋದು, ಪ್ರವೇಶವನ್ನು ಪಡೆಯಬಹುದಾಗಿದೆ. ಆದ್ದರಿಂದ ಮಾರುತಿ ಉದ್ಯೋಗ ಲಿಮಿಟೆಡ್ ಕಂಪನಿ ಕೂಡ ಏನು ಅಂತಂದರೆ ಕಾರ್ ಸೆಗ್ಮೆಂಟ್ನಲ್ಲಿ ಎಂಟ್ರಿ ಆಗಿ ಅದರಲ್ಲಿ ಕೂಡ ಒಂದು ಟಾಪ್ ಮೋಸ್ಟ್ ಕಂಪನಿಯಲ್ಲಿ ಕೂಡ ಏನಾಯಿತು ಅಂತಂದರೆ ಸ್ಥಾನವನ್ನು ಗಳಿಸಿತ್ತು. ಲೈಕ್ ನಾವು ಬಿಸ್ನೆಸ್ ಎನ್ವೈರನ್ಮೆಂಟ್ ಸ್ಕ್ಯಾನ್ ಮಾಡೋದ್ರಿಂದ ನಮಗೆ ಗೊತ್ತಾಗುತ್ತೆ ಯಾವ ಕ್ಷೇತ್ರದಲ್ಲಿ ಅವಕಾಶಗಳಿದ್ದಾವೆ, ಅದರಲ್ಲಿ ಯಾವ ರೀತಿ ನಾವು ಎಂಟ್ರಿ ಆಗಬೇಕು ಅನ್ನೋದನ್ನು ತಿಳ್ಕೋಬೋದಾಗಿರುತ್ತೆ. ದಟ್ ಈಸ್ ಫಸ್ಟ್ ಬೆನಿಫಿಟ್. ದೆನ್ ಸೆಕೆಂಡ್ ಈಸ್ ಇಟ್ ಹೆಲ್ಪ್ಸ್ ದ ಫರ್ಮ್ ಟು ಐಡೆಂಟಿಫೈ ಥ್ರೆಟ್ಸ್ ಅಂಡ್ ಅರ್ಲಿ ವಾರ್ನಿಂಗ್ ಸಿಗ್ನಲ್ಸ್. ಸೊ ಇಟ್ ಇಸ್ ಜಸ್ಟ್ ಲೈಕ್ ಇಟ್ ಪ್ರೊವೈಡ್ಸ್ ದ ಪಾಸಿಟಿವ್ ಸೆನ್ಸ್ ಆಫ್ ಅವೇರ್ನೆಸ್. Whereas the second one provides the sense of negatives, that is whatever the problems that might be arised in future for our business organization that can be identified with the critical analysis of the environment. So by scanning and analyzing the environment we come to know what are the problems that we are going to face and whatever the risk that we are going to face in future prospect that can be identified. Based on that we can make modifications and keep ready for beating the risk. Say for example entry of MNCs, multinational companies, entry of multinational companies, that is the threat to the company because the competitors get increased. There will be competition in quality of product, price of product, service of product. According to that, we need to make all the changes in the those criteria. Then only we can beat the competition and survive in the market. It provides the opportunity as well as it gives the signals of problems and the threats to our company. ಎರಡನೇದಾಗಿ ಇದು ಸಂಸ್ಥೆಗೆ ಅಪಾಯ ಮತ್ತು ಎಚ್ಚರಿಕೆಯ ಸೂಚನೆಗಳನ್ನು ಗುರುತಿಸಲು ಸಹಾಯ ಮಾಡುತ್ತದೆ. ಇಲ್ಲಿ ಮೊದಲನೇದೇನು ಅಂತಂದರೆ ನಮಗೇನು ಅನುಕೂಲ ಅನ್ನೋದನ್ನು ತಿಳಿಸುತ್ತೆ. ಎರಡನೇದಾಗಿ ಈ ಒಂದು ವ್ಯವಹಾರ ಪರಿಸರವನ್ನು ಕೂಲಂಕುಷವಾಗಿ ವಿಶ್ಲೇಷಣೆ ಮಾಡೋದ್ರಿಂದ ಕಂಪನಿ ಭವಿಷ್ಯದಲ್ಲಿ ಯಾವ ರೀತಿಯ ಸಮಸ್ಯೆಗಳನ್ನು ಎದುರಿಸಬಹುದಾಗತ್ತೆ, ಯಾವ ರೀತಿಯ ಅಪಾಯಗಳನ್ನು ಎದುರಿಸಬೇಕಾಗತ್ತೆ ಅನ್ನೋದನ್ನು ಗುರುತಿಸಲು ಏನಾಗುತ್ತೆ, ಸಹಕಾರಿಯಾಗುತ್ತೆ. ಉದಾಹರಣೆಗೆ ಮಲ್ಟಿನ್ಯಾಷನಲ್ ಕಂಪನೀಸ್, ಬಹುರಾಷ್ಟ್ರೀಯ ಕಂಪನಿಗಳು ನಮ್ಮ ದೇಶದಲ್ಲಿ ಕೂಡ ಎಂಟ್ರಿ ಆಗ್ತಾ ಇದ್ದಾವೆ ಅಂತಂದರೆ ಅದು ನಮಗೆ ಅಪಾಯದ ಮುನ್ಸೂಚನೆ. ಯಾಕೆ ಅಂತಂದರೆ ಹಲವಾರು ಕಂಪ್ನಿಗಳು ನಮ್ಮ ದೇಶದಲ್ಲಿ ಬರ್ತವೆ, ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತವೆ, ಪೈಪೋಟಿ ಜಾಸ್ತಿ ಆಗುತ್ತೆ, ಕ್ವಾಲಿಟಿಯಲ್ಲಾಗಿರ್ಬೋದು, ಪ್ರೈಸಲ್ಲಾಗಿರ್ಬೋದು ಅಥವಾ ಯಾವುದೇ ರೀತಿಯ ಸರ್ವೀಸಸ್ಸಲ್ಲಾಗಿರ್ಬೋದು, ಅವುಗಳಲ್ಲಿ ಕೂಡ ನಾವೇನು ಮಾಡಬೇಕು, ಬದಲಾವಣೆ ಮಾಡಿಕೊಂಡು ಆ ಒಂದು ಅಪಾಯವನ್ನು ಎದುರಿಸುವಂತಹ ನಿಟ್ಟಿನಲ್ಲಿ ನಾವೇನು ಮಾಡಬೇಕು, ಕಾರ್ಯೋನ್ಮುಖವಾಗಬೇಕಾಗುತ್ತೆ. ಇದನ್ನು ಕೂಡ ಸರಿಪಡಿಸ್ಕೊಳ್ಳಿಕ್ಕೆ ಏನು ಮಾಡುತ್ತೆ, ಅವಕಾಶವನ್ನು ನೀಡುತ್ತೆ. ನಂತರ ಇಟ್ ಹೆಲ್ಪ್ಸ್ ಇನ್ ಟ್ಯಾಪಿಂಗ್ ಯೂಸ್ಫುಲ್ ರಿಸೋರ್ಸಸ್. ಸೊ ಇಟ್ ಮೀನ್ಸ್ ಫಾರ್ ಬಿಸ್ನೆಸ್ ವಿ ರಿಕ್ವೈರ್ಡ್ ವೇರಿಯಸ್ ರಿಸೋರ್ಸಸ್ like raw materials and also laborers or workers or even the employees and all the kinds of machines and all those things we require. So by scanning the environment you can identify from where the resources, useful resources can be get and where those resources are to be available in the environment and we can get to our company for manufacturing purpose. And then ಮೂರನೇದಾಗಿ ಇದು ಉಪಯುಕ್ತ ಸಂಪನ್ಮೂಲಗಳನ್ನು ಹೊಂದಲು ಸಹಾಯ ಮಾಡುತ್ತದೆ. ಅಂದರೆ ಪರಿಸರವನ್ನು ನಾವು ಅಧ್ಯಯನ ಮಾಡೋದ್ರಿಂದ ಅಥವಾ ಕೂಲಂಕುಷವಾಗಿ ವಿಶ್ಲೇಷಣೆ ಮಾಡೋದ್ರಿಂದ ನಮ್ಮೊಂದು ವ್ಯವಹಾರ ಸಂಸ್ಥೆಗೆ ಬೇಕಾಗಿರ್ತಕ್ಕಂಥ ಕಚ್ಚಾ ಸರಕುಗಳಾಗಿರ್ಬೋದು ಅಥವಾ ಮಾನವ ಸಂಪನ್ಮೂಲ ಆಗಿರ್ಬೋದು ಅಥವಾ ಯಂತ್ರೋಪಕರಣ ಅಥವಾ ಭೌತಿಕ ಸಂಪನ್ಮೂಲಗಳು ಎಲ್ಲಿ ದೊರೀತವೆ, ಅವುಗಳನ್ನು ಯಾವ ರೀತಿ ತೆಗೆದುಕೊಳ್ಬೋದು, ಯಾವ ರೀತಿ ಉಪಯೋಗಿಸ್ಕೊಳ್ಬೋದು, ಯಾವ ಸಮಯ
ಮತ್ತು ಸಂದರ್ಭಕ್ಕೆ ತಕ್ಕಂತೆ ಅವುಗಳನ್ನು ಪಡೆಯಬಹುದು ಅನ್ನೋದ್ರ ಬಗ್ಗೆ ಏನು ಮಾಡುತ್ತೆ, ಒಂದು ಮಾಹಿತಿಯನ್ನು ಕೂಡ ಒದಗಿಸುತ್ತೆ. ಸೊ ದಟ್ ಈಸ್ ದ ಥರ್ಡ್ ಬೆನಿಫಿಟ್ ಆಫ್ ಬಿಸ್ನೆಸ್ ಎನ್ವೈರನ್ಮೆಂಟ್. Then fourth benefit is it helps in coping with the rapid changes. As you know about one of the feature of business environment, that is business environment is in dynamic in nature. Dynamic means always changing in nature. So here business environment is always changing in nature, it's not constant. According to the changes in environment, that may be in technology, that may be in consumer taste and preference, according to those changes the company must modify and introduce the changes in the business, then only it can be survived for a longer period of time. Say for example, change in the pattern of mobile phones. So you can just imagine how the mobile phones are at the early stage and how the mobile phones are at present. So whatever the changes that can occur in technology and customer taste and preferences, according to that we must implement the changes, then only it can be survived. ನಾಲ್ಕನೇದಾಗಿ ಇದು ಕ್ಷಿಪ್ರ ಬದಲಾವಣೆಗಳನ್ನು ಸಮರ್ಥವಾಗಿ ನಿಭಾಯಿಸಲು ಸಹಾಯಕವಾಗಿದೆ. ಅಂದರೆ ವ್ಯವಹಾರ ಪರಿಸರ ಅನ್ನೋದು ಯಾವಾಗಲೂ ಒಂದೇ ರೀತಿಯಾಗಿರುವುದಿಲ್ಲ, ಬದಲಾವಣೆಯ ಸ್ವರೂಪದಲ್ಲಿರುತ್ತೆ. ಆಲ್ರೆಡಿ ಲಕ್ಷಣಗಳಲ್ಲಿ ಕಲಿತಿದ್ರ ಚಲನಶೀಲ ಸ್ವರೂಪದಲ್ಲಿರುತ್ತೆ ಅಂತೇಳಿ. ಅಂದರೆ ಪರಿಸರ ಅನ್ನೋದು ಯಾವಾಗಲೂ ಬದಲಾಗ್ತಾನೆ ಇರುತ್ತೆ. ಬದಲಾವಣೆಗೆ ತಕ್ಕಂತೆ ನಾವೇನು ಮಾಡಬೇಕಾಗತ್ತೆ, ಕೆಲವು ಹೊಂದಾಣಿಕೆಗಳನ್ನು ಅಥವಾ ಮಾರ್ಪಾಡುಗಳನ್ನು ವ್ಯವಹಾರ ಸಂಸ್ಥೆಯಲ್ಲಿ ಮಾಡ್ಕೋಬೇಕಾಗತ್ತೆ. ಅಂದಾಗ ಮಾತ್ರ ವ್ಯವಹಾರ ಸಂಸ್ಥೆ ದೀರ್ಘಾವಧಿಯಲ್ಲಿ ಅಸ್ತಿತ್ವದಲ್ಲಿರೋದಕ್ಕೆ ಸಾಧ್ಯ ಆಗತ್ತೆ. ಉದಾಹರಣೆಗೆ ಮೊಬೈಲ್ ಫೋನ್ಸ್ ಆಗಿರ್ಬೋದು. ಅಂದರೆ ಸೊ ಹಿಂದಿನ ದಿನಮಾನದಲ್ಲಿ ಮೊಬೈಲ್ ಫೋನ್ಸ್ ಯಾವ ರೀತಿ ಇದ್ವು, ಅಟ್ ಪ್ರೆಸೆಂಟ್ ಅಂದರೆ ಪ್ರಸ್ತುತ ಸನ್ನಿವೇಶದಲ್ಲಿ ಇದರ ಒಂದು ಕ್ರೇಜ್ ಅಥವಾ ಟ್ರೆಂಡ್ ಯಾವ ರೀತಿ ಇದೆ, ಅದಕ್ಕೆ ತಕ್ಕಂತೆ ನಾವೇನು ಮಾಡಬೇಕಾಗತ್ತೆ, ಪ್ರೊಡಕ್ಷನ್ ಅಂದರೆ ಉತ್ಪಾದನೆಯನ್ನು ಕೈಗೊಳ್ಳಬೇಕಾಗತ್ತೆ. ಸೊ ದಟ್ ಈಸ್ ದ ಫೋರ್ತ್. ದೆನ್ ಫಿಫ್ತ್ ಈಸ್ ಇಟ್ ಹೆಲ್ಪ್ಸ್ ಇನ್ ಅಸಿಸ್ಟಿಂಗ್ ಪ್ಲಾನಿಂಗ್ ಅಂಡ್ ಪಾಲಿಸಿ ಫಾರ್ಮುಲೇಷನ್. ಬೈ ಸ್ಕ್ಯಾನಿಂಗ್ ದ ಎನ್ವೈರನ್ಮೆಂಟ್ ಯು ಕಮ್ ಟು ನೋ what are the opportunities that are available and what are all the threats and problems that might be occurred for your organization and how to face those problems in future. Based on that you can decide the future prospect. So therefore by scanning the environment we can identify the opportunities and the threats and the chances in the market. Based on that we can make the planning for future and prepare certain policies for adjusting with those changes and for successful of the company. ಐದನೇದಾಗಿ ಇದು ಯೋಜಿಸುವಿಕೆ ಮತ್ತು ನೀತಿಗಳನ್ನು ಗುರುತಿಸುವಲ್ಲಿ ಸಹಕಾರಿಯಾಗಿದೆ ಅಂತೇಳಿ ಕರಿತೀವಿ. ಅಂದರೆ ವ್ಯವಹಾರ ಪರಿಸರವನ್ನು ಕೂಲಂಕುಷವಾಗಿ ವಿಶ್ಲೇಷಣೆ ಮಾಡೋದ್ರ ಮೂಲಕ ವ್ಯವಹಾರ ಸಂಸ್ಥೆಗೆ ಏನು ಅವಕಾಶಗಳಿದ್ದಾವೆ ಅನ್ನೋದು ಗೊತ್ತಾಗತ್ತೆ, ಯಾವ ರೀತಿಯ ಅಪಾಯಗಳು ಮತ್ತು ತೊಂದರೆಗಳು ಬಂದೊದಗಬಹುದು ಅನ್ನೋದನ್ನು ತಿಳ್ಕೋಬಹುದು. ಅವುಗಳಿಗೆ ತಕ್ಕಂತೆ ಅದರ ಆಧಾರದ ಮೇಲೆ ನಾವೇನು ಮಾಡಬಹುದು, ಭವಿಷ್ಯವನ್ನು ನಿರ್ಧರಿಸಲಿಕ್ಕೆ ಅಥವಾ ಭವಿಷ್ಯದ ಯೋಜನೆಗಳನ್ನು ನಿರ್ಧರಿಸುವುದಕ್ಕೆ ಏನಾಗುತ್ತೆ, ಸಹಕಾರಿ ಆಗುತ್ತೆ. ಸೊ ದಟ್ ಈಸ್ ದ ಫಿಫ್ತ್ ಅಡ್ವಾಂಟೇಜ್. ದೆನ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್, ದಟ್ ಈಸ್ ಇಟ್ ಹೆಲ್ಪ್ಸ್ ಇನ್ ಇಂಪ್ರೂವಿಂಗ್ ಪರ್ಫಾರ್ಮೆನ್ಸ್.
So totally, by critical examination and analysis of business environment, we can able to implement the changes, modify the environment in the organization. According to that, we can able to improve the entire organizational performance as well as individual employees' performance in the enterprise. ಒಟ್ಟಾರೆಯಾಗಿ ಕಾರ್ಯನಿರ್ವಹಣೆಯನ್ನು ಸುಧಾರಿಸಲು ಸಹಕಾರಿಯಾಗಿದೆ. ಅಂದರೆ ವ್ಯವಹಾರ ಪರಿಸರವನ್ನ ಕೂಲಂಕುಷವಾಗಿ ಅಧ್ಯಯನ ಮಾಡಿ ಏನು ಬದಲಾವಣೆಗಳಿದ್ದಾವೆ ಅನ್ನೋದನ್ನು ತಿಳಿದುಕೊಳ್ಳೋದ್ರ ಮೂಲಕ ಅಥವಾ ವಿಶ್ಲೇಷಣೆ ಮಾಡೋದ್ರ ಮೂಲಕ ಅಲ್ಲಿರ್ತಕ್ಕಂಥ ಬದಲಾವಣೆಗಳನ್ನು ಹೊಂದಾಣಿಕೆ ಮಾಡಿಕೊಂಡು ನಮ್ಮ ಒಂದು ಕಂಪನಿಯಲ್ಲಿ ಕೆಲವು ಮಾರ್ಪಾಡುಗಳನ್ನು ಮಾಡೋದ್ರ ಮೂಲಕ ಒಟ್ಟಾರೆ ನೌಕರರ ಪರಿಶ್ರಮವನ್ನು ಕಾರ್ಯನಿರ್ವಹಣೆಯನ್ನು ಹಾಗೂ ಸಂಸ್ಥೆಯ ಕಾರ್ಯನಿರ್ವಹಣೆಯನ್ನು ಸುಧಾರಿಸುವುದಕ್ಕೇನಾಗುತ್ತೆ ಸಾಧ್ಯ ಆಗುತ್ತೆ. ಸೊ ಆಲ್ ದೀಸ್ ಸಿಕ್ಸ್ ಪಾಯಿಂಟ್ಸ್ ವಿಚ್ ಇಂಡಿಕೇಟ್ಸ್ ದ ಇಂಪಾರ್ಟೆನ್ಸ್ ಆರ್ ಬೆನಿಫಿಟ್ಸ್ ಆಫ್ ಬಿಸ್ನೆಸ್ ಎನ್ವೈರನ್ಮೆಂಟ್. ಈ ಆರು ರೀತಿಯ ಪ್ರಯೋಜನಗಳನ್ನು ನಾವೇನು ಮಾಡ್ಬೋದು ಪಡೆಯಬಹುದಾಗಿದೆ. ಸೊ ಇಟ್ಸ್ ವೆರಿ ಇಂಪಾರ್ಟೆಂಟ್, ಇಟ್ ಮೇ ಆಸ್ಕ್ ಇನ್ ಯುವರ್ ಆನ್ಯುವಲ್ ಎಕ್ಸಾಮಿನೇಷನ್. Do prepare and make a notes in business studies. Thank you.